ಬಿಜೆಪಿ ರೋಹಿತ್ ಚಕ್ರತೀರ್ಥ ದೇಶಕ್ಕೆ ಅನಿವಾರ್ಯ ಎನ್ನುವಂತೆ ಬೆಂಬಲಿಸುತ್ತಿದೆ ರಾಷ್ಟ್ರಧ್ವಜದ ಬಗ್ಗೆ ವಿಕೃತವಾಗಿ ಟ್ವೀಟ್ ಮಾಡಿದಾಗಲೇ ಅವನನ್ನ ಅರೆಸ್ಟ್ ಮಾಡಬೇಕಿತ್ತು ಮಾಜಿ ಸಚಿವ ಚೆಲುವರಾಯಸ್ವಾಮಿ ಪ್ರತಿಕ್ರಿಯೆ ನಿರ್ಮಲಾನಂದ ಶ್ರೀಗಳಿಗೆ ಪಠ್ಯಪುಸ್ತಕದ ಬಗ್ಗೆ ಯಾವುದೇ ಆಕ್ಷೇಪ ಇಲ್ಲ ನಾಡಗೀತಿಗೆ ಅಪಮಾನ ಮಾಡಿದವರನ್ನ ಬಂಧಿಸಲಿ ಎಂದಿದ್ದಾರೆ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಮಾಹಿತಿ ಪಠ್ಯವನ್ನ ಕೇಸರೀಕರಣ ಮಾಡಲು ಸರ್ಕಾರ ಇತಿಹಾಸವನ್ನೇ ತಿರುಚುತ್ತಿದೆ ಬಿಜೆಪಿ ಮಕ್ಕಳ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ ಹೇಳಿಕೆ ಎರಡನೇ ಪ್ರಾಶಸ್ತ್ಯ ಮತ ನಮಗೆ ಹೆಚ್ಚಾಗಿದೆ ಜೆಡಿಎಸ್ ಯಾರಿಗೆ ಬೆಂಬಲ ಸೂಚಿಸುತ್ತದೆ ಅನ್ನೋದನ್ನ ನೋಡಬೇಕು ಕಂದಾಯ ಸಚಿವ ಆರ್ ಅಶೋಕ್ ಹೇಳಿಕೆ ಟಿಕಾಯತ್ ಗೆ ಮಸಿ ಬಳದ ಪ್ರಕರಣ ಈ ಹುಚ್ಚುತನ ಸಹಿಸಲಾಗದು ಘಟನೆಯ ಹಿಂದೆ ಯಾರಿದ್ದಾರೆ ಎಂಬುದರ ಬಗ್ಗೆ ತನಿಖೆ ಮಾಡಲಾಗುತ್ತಿದೆ ಗೃಹ ಸಚಿವ ಆರಗ ಜ್ಞಾನೇಂದ್ರ ಹೇಳಿಕೆ